ಸ್ನೇಹಿತರೆ, ಇದು ನಿಮ್ಮ ಆನಂದ್ಸ್ ಎಜುಟೆಕ್ ಯೂಟ್ಯೂಬ್ ಚಾನಲ್. ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಲೆಟ್ಸ್ ಗೆಟ್ ಇನ್ ಟು ದ ವಿಡಿಯೋ. ನಮಸ್ತೆ ಸ್ನೇಹಿತರೆ, ಒಂದು ಉಪಯುಕ್ತ ಮಾಹಿತಿ. ವೈದ್ಯಶಾಸ್ತ್ರದ ಪಿತಾಮಹನಾದ ಹಿಪೋಕ್ರಟಸ್ನ ಒಂದು ಜನಪ್ರಿಯ ಮಾತಿದೆ, ಲೆಟ್ ಫುಡ್ ಬಿ ದಿ ಮೆಡಿಸಿನ್ ಅಂಡ್ ಮೆಡಿಸಿನ್ ಬಿ ದಿ ಫುಡ್ ಅಂತ. ಸ್ನೇಹಿತರೆ, ಆಧುನಿಕ ಜೀವನ ಶೈಲಿಗೆ ಅಂಟಿಕೊಂಡ ನಮ್ಮಲ್ಲಿನ ತುಂಬಾ ಜನ ತಮ್ಮ ಆರೋಗ್ಯದಲ್ಲಾಗುವ ಸಣ್ಣ ಪುಟ್ಟ ಏರುಪೇರಿಗೂ ಕೂಡ ಮಾತ್ರೆ ಅಥವಾ ಇಂಜೆಕ್ಷನ್ನ ಮೊರೆ ಹೋಗ್ತಾರೆ. ಆದರೆ ಇದು ಹಲವು ಬಾರಿ ಅವರ ರೋಗ ನಿರೋಧಕ ಶಕ್ತಿ ಅಂದ್ರೆ ಇಮ್ಯುನಿಟಿಯನ್ನ ಡ್ಯಾಮೇಜ್ ಮಾಡುತ್ತೆ. ಹಾಗಲ್ಲದೆ ಕೆಲವು ನಿರ್ದಿಷ್ಟ ಆಹಾರಗಳನ್ನು ತೆಗೆದುಕೊಳ್ಳುವ ಮೂಲಕವೂ ಕೂಡ ರೋಗವನ್ನ ಗುಣಪಡಿಸಬಹುದಾಗಿದೆ. ಸ್ನೇಹಿತರೆ, ನಮ್ಮನ್ನ ಚಳಿಗಾಲ ಮತ್ತೆ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಕಾಡುವ ಶೀತ ಮತ್ತೆ ಕೆಮ್ಮನ್ನು ನಿವಾರಿಸೋಕೆ ಸೇವಿಸಬೇಕಾಗಿರೋ ಆಹಾರದ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ನಂಬರ್ 1, ಚಿಕನ್ ಸೂಪ್. ಸ್ನೇಹಿತರೆ, ಶೀತ ಹಾಗೂ ಕಟ್ಟಿದ ಮೂಗಿನಿಂದ ಚಿಕನ್ ಸೂಪ್ ರಿಲೀಫ್ ಕೊಡುತ್ತೆ. ಇದರ ಸೇವನೆ ನಾಸಲ್ ಪ್ಯಾಸೇಜ್ ನ ಕ್ಲಿಯರ್ ಮಾಡೋದೇ ಅಲ್ಲದೆ ಆಂಟಿ ಇನ್ಫ್ಲಾಮೇಟರಿ ಆಗಿ ಕೂಡ ವರ್ಕ್ ಮಾಡುತ್ತೆ. ನಂಬರ್ 2, ಜಿಂಜರ್. ಸ್ನೇಹಿತರೆ, ಒಂದು ಕಪ್ ಬಿಸಿಯಾದ ಶುಂಠಿ ಟೀ ಗಂಟಲಿನ ಹುರಿಯನ್ನು ಗುಣಪಡಿಸುತ್ತೆ, ಅಲ್ಲದೆ ಆಂಟಿವೈರಸ್ ಆಗಿ ಶೀತವನ್ನು ನಿವಾರಿಸುತ್ತೆ. ನಂಬರ್ 3, ಸಿಟ್ರಸ್ ಅಂಡ್ ಹನಿ. ಸ್ನೇಹಿತರೆ, ವಿಟಮಿನ್ ಸಿ ಶೀತ ಮತ್ತು ಕೆಮ್ಮನ್ನು ಬೇಗನೆ ಗುಣಪಡಿಸುತ್ತೆ. ಆದರೆ ಇದನ್ನು ರೋಗ ಲಕ್ಷಣ ಕಾಣಿಸಿಕೊಳ್ಳುವಾಗಲೇ ಸೇವಿಸಬೇಕು. ಇದರಿಂದ ಶೀತ ಮತ್ತೆ ಕೆಮ್ಮು ಜಾಸ್ತಿ ಆಗದಂತೆ ತಡೆಯುತ್ತೆ. ನಂಬರ್ 4, ಗ್ರೀನ್ ಟೀ ಅಂಡ್ ರೆಡ್ ಆನಿಯನ್ಸ್. ಸ್ನೇಹಿತರೆ, ಇವುಗಳನ್ನ ಆಂಟಿ ಆಕ್ಸಿಡೆಂಟ್ಸ್ ಸಾಮಾನ್ಯ ಶೀತವನ್ನು ಸಾಕಷ್ಟು ಮಟ್ಟಿಗೆ ಗುಣಪಡಿಸುತ್ತೆ. ನಂಬರ್ 5, ಚಿಲ್ಲಿ ಪೆಪ್ಪರ್ಸ್. ಸ್ನೇಹಿತರೆ, ನಾವು ತೆಗೆದುಕೊಳ್ಳಬೇಕಾಗಿರೋ ಆಹಾರದಲ್ಲಿ ಮೆಣಸಿನಕಾಯಿಯನ್ನು ಸಾಕಷ್ಟು ಮಟ್ಟಿಗೆ ಬಳಸೋದ್ರಿಂದ ನಾಸಲ್ ಪ್ಯಾಸೇಜ್ ನ ಕ್ಲಿಯರ್ ಮಾಡಿ ಕಟ್ಟಿದ ಮೂಗು ಹಾಗೂ ಗಂಟಲಿಗೆ ಹೊಸ ಹುರುಪು ಕೊಡುತ್ತೆ. ಇದರೊಟ್ಟಿಗೆ ನಾವು ಗಾರ್ಲಿಕ್ ಅನ್ನು ಬೆಳೆಸಬಹುದು. ಹಾಗೆಯೇ ರುಚಿಕರವಾದ ಡ್ರೈ ಫ್ರೂಟ್ಸ್ ಅಂಡ್ ನಟ್ಸ್ ಅನ್ನು ಕೂಡ ಸೇವಿಸಬಹುದು. ಆದರೆ ಸ್ನೇಹಿತರೆ, ನಾವು ತೆಗೆದುಕೊಳ್ಳೋ ಕೆಲವೊಂದು ಆಹಾರ ಅದಾಗಲೇ ಇರೋ ಶೀತ ಮತ್ತು ಕೆಮ್ಮನ್ನು ಮತ್ತಷ್ಟು ಹೆಚ್ಚಿಸುತ್ತೆ. ಹಾಗಾಗಿ ಇಲ್ಲಿ ಅವಾಯ್ಡ್ ಮಾಡಬೇಕಾಗಿರೋ ಫುಡ್ ಐಟಮ್ಸ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ನಂಬರ್ 1, ಡೈರಿ ಫುಡ್ಸ್. ನಂಬರ್ 2, ಕೆಫಿನ್ ಅಂಡ್ ಆಲ್ಕೋಹಾಲ್. ನಂಬರ್ 3, ಜ್ಯೂಸಸ್. ನಂಬರ್ 4, ಫ್ರೈಡ್ ಸ್ನ್ಯಾಕ್ಸ್. ನಂಬರ್ 5, ಆಲ್ ಕೈಂಡ್ಸ್ ಆಫ್ ಸ್ವೀಟ್ಸ್. ಸ್ನೇಹಿತರೆ, ಇವಿಷ್ಟು ಅವಾಯ್ಡ್ ಮಾಡಬೇಕಾಗಿರುತ್ತೆ. ಈ ಆಹಾರ ಕ್ರಮವನ್ನು ಸರಿಯಾಗಿ ಅನುಸರಿಸಿದ್ರೆ ಸಾಮಾನ್ಯ ಶೀತ ಮತ್ತು ಕೆಮ್ಮನ್ನ ಟ್ಯಾಬ್ಲೆಟ್ಸ್ನ ಸಹಾಯವಿಲ್ಲದೆ ಗುಣಪಡಿಸಬಹುದು. ಸ್ನೇಹಿತರೆ, ಇದಿಷ್ಟು ಮಾಹಿತಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಟಾಪಿಕ್ ತಗೊಂಡು ಮತ್ತೆ ಬರ್ತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಈ ವಿಡಿಯೋ ಇಷ್ಟ ಆದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿ ಯು ಸೂನ್. ಹಾಯ್ ಫ್ರೆಂಡ್ಸ್, ಇದು ನಿಮ್ಮ ಆನಂದ್ಸ್ ಎಜುಟೆಕ್ ಯೂಟ್ಯೂಬ್ ಚಾನಲ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ ನ ಪ್ರೆಸ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ.